ನನ್ನ ಹೆಸರು ರವೀಂದ್ರ ರವಿ ಕುಲಕರ್ಣಿ ಅಂತ. ಸೀನಿಯರ್ ಡೆಂಟಿಸ್ಟ್ ಪಾರ್ಥ ಡೆಂಟಲ್ ಕೇರ್, ನರ್ಸರಿ ಬ್ರಾಂಚ್, ಬ್ಯಾಂಗ್ಳೂರ್. ಹಲೋ, ಮೈಸೆಲ್ಫ್ ಡಾಕ್ಟರ್ ಮಧು ಮಾಥುರ್. ಐ ಆಮ್ ಸೀನಿಯರ್ ಇಂಪ್ಲಾಂಟಾಲಜಿಸ್ಟ್ ಅಟ್ ಪಾರ್ಥ ಡೆಂಟಲ್ ಟಿ ರಾಜನಹಳ್ಳಿ ಬ್ರಾಂಚ್, ಬ್ಯಾಂಗ್ಳೂರ್. ಇವತ್ತು ನಾವಿಬ್ಬರು ಒಟ್ಟಿಗೆಯಾಗಿ ಡೆಂಟಲ್ ಮಾಡರ್ನ್ ಡೆಂಟಲ್ ಟ್ರೀಟ್ಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೇವೆ. ಡೆಂಟಲ್ ಇಂಪ್ಲಾಂಟ್ಸ್ ಅಂತ ನೀವೆಲ್ಲರೂ ಕೇಳಿರ್ಬೇಕಲ್ಲ, ಇಂಪ್ಲಾಂಟ್ ಮಾಡ್ತೀವಿ, ಇಂಪ್ಲಾಂಟ್ ಆಗ್ತೀವಿ, ಇಂಪ್ಲಾಂಟ್ ಮಾಡ್ತಾ ಇದ್ದಾರೆ ಅಂತ. ಸೊ ಅದ್ರ ಬಗ್ಗೆ ಇಂಪ್ಲಾಂಟ್ ಬಗ್ಗೆ ಏನು ಅಂತ ಇನ್ನೊಂದು ಸ್ವಲ್ಪ ಜಾಸ್ತಿಯಾಗಿ ಜಾಗೃತವಾಗಿ ನಾವು ಇನ್ಫಾರ್ಮೇಶನ್ ತಗೊಳ್ಳೋಣ. ಡಾಕ್ಟರ್, ವಾಟ್ ಈಸ್ ಇಂಪ್ಲಾಂಟ್? ಇಂಪ್ಲಾಂಟ್ ಅಂದ್ರೆ ಏನು? ಇಂಪ್ಲಾಂಟ್ ಅಂದ್ರೆ ಏನಿದೆ, whenever there is a tooth which goes missing or a tooth which gets spoiled, ಅವ್ರಿಗೆ ರಿಪ್ಲೇಸ್ ಮಾಡೋಕ್ಕೆ ಟೆಕ್ನಾಲಜಿಗೆ ಇಂಪ್ಲಾಂಟ್ ಇರ್ತಾ ಇದೆ. ಚಿಕ್ಕ ಮಕ್ಕಳಿಗೆ ಅಥವಾ ಯಂಗ್ ಪೀಪಲ್ ಅಥವಾ ಓಲ್ಡ್ ಪೀಪಲ್ ಏನಾದ್ರು ಸಮಸ್ಯೆಗಳಿದೆ? Any age we can place implants. It can be a young individual, it can be an old individual. Age is absolutely not a barrier for implants. In any age, it can be done easily. ಹಾಗಾದ್ರೆ ಮತ್ತೆ ಹಿಂಗೆ ಇವಾಗ ಮತ್ತೆ ಕೆಲವೊಂದು ಯಂಗ್ ಪೇಷಂಟ್ ಬರ್ತಾರೆ, ಮುಂದ್ಗಡೆ ಹಲ್ಲಿರಲ್ಲ ಅಥವಾ ಹಿಂದ್ಗಡೆ ದೌಡಿ ಹಲ್ಲಿರಲ್ಲ, ಸೊ ಒಂದೊಂದು ಎರಡೆರಡು ಇರಲ್ಲ, ಅಲ್ಲಿ ಮತ್ತೆ ಇಂಪ್ಲಾಂಟ್ಸ್ ಕೊಡ್ತೀರಾ ಅಥವಾ ಬೇರೆ ಯಾವ್ದು ಟ್ರೀಟ್ಮೆಂಟ್ ಆಪ್ಷನ್ ಇದೆ? ಎನಿ ಮಿಸ್ಸಿಂಗ್ ಟೂತ್ ರಿಪ್ಲೇಸ್ ಮಾಡೋಕ್ಕೆ ಬೇರೆ ಬೇರೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ. ಒನ್ ಟ್ರೀಟ್ಮೆಂಟ್ ಆಪ್ಷನ್ ಸ್ಕಾಲರ್ಸ್ ಬ್ರಿಡ್ಜ್, ಮತ್ತೆ ಬೇರೆ ಆಪ್ಷನ್ ಇಂಪ್ಲಾಂಟ್ ಇದೆ. ಇಂಪ್ಲಾಂಟ್ ಯಾಕೆ, ಇದು ಲೇಟೆಸ್ಟ್ ಟೆಕ್ನಾಲಜಿ ಇದೆ. It's more beneficial to the bridge. Definitely, it's more beneficial to the bridge, as we can explain with the help of these models also. Like in this model here, one tooth is missing. Okay, so to replace this missing tooth, two kind of things can be done. ಇನ್ ಬ್ರಿಡ್ಜ್ ಏನ್ ಮಾಡ್ತಾ ಇದೀಯ ನೀವು, ನಾನು ಅಕ್ಕಪಕ್ಕದಲ್ಲಿ ಕಟ್ ಮಾಡ್ತಾ ಇದೀಯ, ಕಟ್ ಮಾಡಿ ಆದ್ಮೇಲೆ ತ್ರೀ ಕ್ಯಾಪ್ಸ್ ಕೊಡ್ತೀನಿ. ಇದು ತ್ರೀ ಕ್ಯಾಪ್ಸ್ ದೇ ಆರ್ ಅಟ್ಯಾಚ್ ಟು ಈಚ್ ಅದರ್. ಮತ್ತೆ ನೆಕ್ಸ್ಟ್ ಆಪ್ಷನ್ ಇಸ್ ಇಂಪ್ಲಾಂಟ್. ಲೈಕ್ ಸಿಮಿಲರ್ ಸಿಚುಯೇಷನ್ ಓವರ್ ಹಿಯರ್, ವೇರ್ ಅ ಟೂತ್ ಇಸ್ ಮಿಸ್ಸಿಂಗ್. ಸೊ ವಿ ಪ್ಲೇಸ್ ಇಂಪ್ಲಾಂಟ್, ಅಂಡ್ ಆಫ್ಟರ್ ಪ್ಲೇಸಿಂಗ್ ಇಂಪ್ಲಾಂಟ್ ಒನ್ ಕ್ಯಾಪ್ ಕ್ಯಾನ್ ಬಿ ಪ್ಲೇಸ್ಡ್ ಆನ್ ಟಾಪ್ ಆಫ್ ದ ಇಂಪ್ಲಾಂಟ್ ವಿದೌಟ್ ಕಟಿಂಗ್ ದ ಅಡ್ಜಸೆಂಟ್ ಟೂತ್. ಇಂಪ್ಲಾಂಟ್ ಅಂದ್ರೆ ಮೋರ್ ಕನ್ಸರ್ವೇಟಿವ್, ಮೋರ್ ಮಾಡರ್ನ್ ಅಪ್ರೋಚ್. ಯಾಕಂದ್ರೆ ನಾವಲ್ಲಿ ಬ್ರಿಡ್ಜ್ ಕೊಡ್ಬೇಕಾದ್ರೆ ನ್ಯಾಚುರಲ್ ಟೀತ್ ಏನಿರುತ್ತೆ ಅದು ಹಾಳಾಗುತ್ತೆ, ಅದು ಲಾಸ್ ಆಗುತ್ತೆ. ನ್ಯಾಚುರಲ್ ಟೀತ್ ಅದ್ಮೇಲೆ ಕ್ಯಾಪ್ ಕೊಟ್ಟ ಕೂಡ ಸಹ ಅದು ನಾವು ತಕ್ಕೊತೀವಿ ಸ್ವಲ್ಪ. ಸೊ ದಿಸ್ ಇಂಪ್ಲಾಂಟ್ ಇಸ್ ಮೋರ್ ಕನ್ಸರ್ವೇಟಿವ್, ಮೋರ್ ನ್ಯಾಚುರಲ್ ಅಂಡ್ ಮೋರ್ ಬೆನಿಫಿಷಿಯಲ್ ಕಂಫರ್ಟೇಬಲ್. ಒನ್ ಮೋರ್ ಫ್ಯಾಕ್ಟರ್ ಡಾಕ್ಟರ್, ಆಫ್ಟರ್ ಪ್ಲೇಸಿಂಗ್ ಇಂಪ್ಲಾಂಟ್ ನೋ ವಿ ಕ್ಯಾನ್ ಮೇಂಟೈನ್ ದ ಬೋನ್ ಹೈಟ್ ಇನ್ ದಟ್ ಪರ್ಟಿಕ್ಯುಲರ್ ಏರಿಯಾ, ವಿಚ್ ಕ್ಯಾನಾಟ್ ಬಿ ಡನ್ ಇನ್ ದ ಕೇಸ್ ಆಫ್ ಬ್ರಿಡ್ಜ್ ಪ್ಲೇಸ್ಮೆಂಟ್. ಓಕೆ, ಮತ್ತೆ ಹಾಗಾದ್ರೆ ಇಂಪ್ಲಾಂಟ್ಗೆ ಮತ್ತೆ ಏನಾದರೂ ಇಂಡಿಕೇಶನ್ಸು, ಕಾಂಟ್ರಾ ಇಂಡಿಕೇಶನ್ಸು ಇವರಲ್ಲಿ ಮಾಡ್ಬೋದು, ಇವರಲ್ಲಿ ಮಾಡೋಕ್ಕಾಗಲ್ಲ ಆ ಥರ ಏನಾದರೂ ಇದೆ? ಏನು ಥರ ಏನು ಕಂಡೀಷನ್ ಇಲ್ಲದ, ಏಜ್ ಇಸ್ ನಾಟ್ ಅ ಫ್ಯಾಕ್ಟರ್, ದೇರ್ ಇಸ್ ನೋ ಕಂಡೀಷನ್ ವೇರ್ ಇಂಪ್ಲಾಂಟ್ಸ್ ಕ್ಯಾನಾಟ್ ಬಿ ಪ್ಲೇಸ್ಡ್. ಎನಿವೇರ್ ಇನ್ ಎನಿ ಸಿಚುವೇಶನ್ ವೇರ್ ಅವರ್ ಟೀತ್ ಇಸ್ ಮಿಸ್ಸಿಂಗ್, ಇಟ್ ಕ್ಯಾನ್ ಬಿ ಅ ಸಿಂಗಲ್ ಟೂತ್, ಇಟ್ ಕ್ಯಾನ್ ಬಿ ಮಲ್ಟಿಪಲ್ ಟೂತ್, ಇಟ್ ಕ್ಯಾನ್ ಬಿ ಫುಲ್ ಮೌತ್. Where there are no teeth or where there is spoiled tooth, anywhere implants can be placed. Yeh no contraindication illa. Anda matte ivaga kelo patient bartare sir, ko vayasa irutte. Right. Kelo patient sakre kaile irutte sir, kelo patient alli BP irutte, kelo alli thyroid agirutte, kelo heart gosra matte thorta idare blood thinners anta. So avaru sa implant madboda? Ha, madbodu. No problem. Any disease like diabetes or hypertension, if it is under control with the help of medicine, then definitely implants can be done. And nanu tumba idara cases maadidiya, patient ge completely comfortable, no issues till date. ಕೆಲವು ಜನ ಕೇಳ್ತಾ ಇದ್ದಾರೆ ನಮ್ಮ ಪೇಷಂಟ್ ಅಲ್ಲಿ, ಸರ್ ಇಂಪ್ಲಾಂಟ್ ಅಂದ್ರೆ ತುಂಬಾ ದುಬಾರಿ, ತುಂಬಾ ಎಕ್ಸ್ಪೆನ್ಸಿವ್ ಆಗಿರುತ್ತೆ, ಆಮೇಲೆ ಇಂಪ್ಲಾಂಟ್ ಅಂದ್ರೆ ತುಂಬಾ ಲೆಂದಿ ಪ್ರೊಸೀಜರ್, 2 ಗಂಟೆ 3 ಗಂಟೆ, ಆಮೇಲೆ ಇಂಪ್ಲಾಂಟ್ ನಾವು ಕ್ಲಿನಿಕಲ್ ಮಾಡೋಕ್ಕಾಗಲ್ಲ, ಹಾಸ್ಪಿಟಲ್ ಅಡ್ಮಿಟ್ ಆಗ್ಬೇಕೇನು, ಆ ತರ ಯೋಚಿಸ್ತಾ ಇದ್ದಾರೆ ಪೇಷಂಟ್ ಅವರು. ಅವರಿಗೆ ಈ ತರ ಕಲ್ಪನೆ ಅದು ಕರೆಕ್ಟ್ ಆಗಿದೆನಾ ತಪ್ಪು ಕಲ್ಪನೆ? ಇದು ಸಿಂಪ್ಲಿ ತಪ್ಪು ಕಲ್ಪನೆ ಇದೆ, ಇದರ ಅಲ್ಲ. ಲೈಕ್ ವಾಟ್ ವಿ ಡೂ ರೆಗ್ಯುಲರ್ ಡೆಂಟಲ್ ಪ್ರೊಸೀಜರ್ಸ್ ಲೈಕ್ ರೂಟ್ ಕೆನಾಲ್ಸ್, ಬ್ರಿಡ್ಜಸ್, ಕ್ರಮ್ಸ್, ಹೌ ಮಚ್ ಟೈಮ್ ಇಟ್ ಟೇಕ್ಸ್, ಲೈಕ್ ಮೇ ಬಿ 30 ಮಿನಿಟ್ಸ್, 40 ಮಿನಿಟ್ಸ್, ಸೇಮ್ ಈ ತರ ಇಂಪ್ಲಾಂಟ್ಸ್ ಆಗುತ್ತೆ.
implants are done like regular dental procedures on our chairs. Simple procedure is in regular local anesthesia, we do within half an hour, we finish the procedure and patients are very comfortable after this procedure. Okay. Implants andre, excuse me, but these are artificial things. Patient na meet kara these are finally artificial things. Adhi na body thaktive, so it will stay in our body for a long time. So implant ide material idella ee material athwa implant linda nam body gaagli athwa nam alli moole gaagli athwa akka pakka dalli gaagli athwa yena thondre barutha yena samasya barutha na no doctor implants haakke maagadmele ಬಾಡಿ ದಲ್ಲೇ ಮತ್ತೆ ಮೂಳೆ ದಲ್ಲೇ ಏನು ತರ ಪ್ರಾಬ್ಲಮ್ ಆಗಿಲ್ಲ. ಇಟ್ ಕಂಪ್ಲೀಟ್ಲಿ ಸೇಫ್ ಇಂಪ್ಲಾಂಟ್ಸ್. ಆಲ್ ದಿ ಇಂಪ್ಲಾಂಟ್ಸ್ ಆರ್ ಮೇಡ್ ಆಫ್ ಮಟೀರಿಯಲ್ ಕಾಲ್ ಎಸ್ ಟೈಟೇನಿಯಂ. ದಟ್ ಇಸ್ ಕಂಪ್ಲೀಟ್ಲಿ ಸೇಫ್. ಇದು ಕಂಪ್ಲೀಟ್ಲಿ ಸೇಫ್ ಇದೆ. ಇಂಪ್ಲಾಂಟ್ ಹಾಕಾದ್ಮೇಲೆ ಮೂಳೆ ದಲ್ಲಿ ಮತ್ತೆ ಅಕ್ಕಪಕ್ಕದಲ್ಲಿ ಮತ್ತೆ ಫುಲ್ ಬಾಡಿ ದಲ್ಲಿ ಏನು ಕಾಂಪ್ಲಿಕೇಶನ್ಸ್ ಆಗಿಲ್ಲ. ಇಟ್ಸ್ ಕಂಪ್ಲೀಟ್ಲಿ ಸೇಫ್. ಆದ್ರೆ ಅಂದ್ರೆ ಏನಾದ್ರು ನೀವು ಇಂಪ್ಲಾಂಟ್ ಹಾಕಿದ ತಕ್ಷಣ ಯಾವ ತರ ರಿಜೆಕ್ಷನ್ ಅಥವಾ ಸೆನ್ಸಿಟಿವಿಟಿ ಅಥವಾ ಯಾವ ತರ ರಿಯಾಕ್ಷನ್ಸ್ ಆಮೇಲೆ ಇಂಪ್ಲಾಂಟ್ಸ್ ಅಂದ್ರೆ ಇವಾಗ ನಾವು ಹಾಕ್ತಿವಿ ಬಟ್ ಇಂಪ್ಲಾಂಟ್ಸ್ ಅಷ್ಟು ಸ್ಟ್ರಾಂಗ್ ಇರುತ್ತಲ್ಲ. ಇಂಪ್ಲಾಂಟ್ಸ್ ಅಷ್ಟು ಚೆನ್ನಾಗಿ ನಾವು ಬಳಸ್ಕೋಬಹುದು ನಾವು ಊಟ ಮಾಡೋಕ್ಕಾದ್ರೆ ಅಥವಾ ಆಗುತ್ತೆ. ಡಾಕ್ಟರ್ ನಾನು ತುಂಬಾ ಇಂಪ್ಲಾಂಟ್ಸ್ ಪ್ಲೇಸ್ ಮಾಡಿದ್ದೀನಿ. After placing implants, in fact, the chewing efficiency of the patient, it improves. Patient ki smile better aagate, mate health better aagate, moole health better aagate, no problem. Ivaga kelu dina vayasu agidaru bartaru tata ajji avaru bartaru namma ga, so avaru kelthirtare appa nan setta kodappa anta. So alli avaru kuda impact aagboda, impact aagittu avrige mate chewing efficiency mate avaru function restore maagboda. Ha, definitely improve aagate. ತಾತ ಅಜ್ಜಿ ತರ ಪೀಪಲ್ಗೆ ದಿಸ್ ಇಂಪ್ಲಾಂಟ್ಸ್ ಆರ್ ಮಚ್ ಬೆಟರ್ ದೆನ್ ಡೆಂಚರ್ಸ್ ವಾಟ್ ದೇ ಆರ್ ರೆಗ್ಯುಲರ್ಲಿ ಯೂಸಿಂಗ್. ವಿತ್ ಡೆಂಚರ್ಸ್ ದ ಫೋರ್ಸ್ ವಿತ್ ವಿಚ್ ದೇ ಕ್ಯಾನ್ ಈಟ್ ದೇರ್ ಫುಡ್ ಇಸ್ ವೆರಿ ಲೆಸ್. ವೆನ್ ವಿ ಅಂಡ್ ದೀಸ್ ಆರ್ ರಿಮೂವೇಬಲ್, ದೇ ಕ್ಯಾನ್ ರಿಮೂವ್ ಅಂಡ್ ದೆನ್ ಪುಟ್ ಬ್ಯಾಕ್ ಅಗೇನ್. ಇಂಪ್ಲಾಂಟ್ ಇಸ್ ಅ ಫಿಕ್ಸ್ಡ್ ಪ್ರೊಸೀಜರ್. ಸೊ ಡೆಫಿನೆಟ್ಲಿ ಏಜ್ ಓಲ್ಡ್ ಪೀಪಲ್ ವೆನ್ ದೇ ಗೋ ಅಂಡ್ ವಿತ್ ದ ಇಂಪ್ಲಾಂಟ್ ಇನ್ ಸ್ಪೈಟ್ ಆಫ್ ಡೆಂಚರ್, ದೇ ಕ್ಯಾನ್ ಚ್ಯೂ ದೇರ್ ಫುಡ್ ಇನ್ ಅ ಮಚ್ ಬೆಟರ್ ವೇ ಫಾರ್ ಶೋರ್. And because of it, their general health will definitely improve because they'll be able to eat their food in a much better way as compared to dentures. So, as compared to dentures, implants are definitely a better procedure. Of course, more conservative, more modern treatment approach actually. Correct. But they are fixed though. Fixed, yeah. ಸುಮಾರು ಪ್ರಾಬ್ಲಮ್ಯಾಟಿಕ್ ಆಗಿರುತ್ತೆ. ರಾತ್ರಿ ಎಲ್ಲ ತೆಗೆದು ಬಿಡೋದು ಹಾಕೋದು ಮತ್ತೆ ವಾಸನೆ ಬರೋದು ಆ ತರ ಏನು ಇಂಪ್ಯಾಕ್ಟ್ ಎಲ್ಲ ಆಗಲ್ಲ. ವಾಸನೆ ಬರೋದಾಯ್ತು ಅಥವಾ ಇನ್ಫೆಕ್ಷನ್ ಆಗೋದಾಯ್ತು ಅಥವಾ ಏನೇನು ಗಾಯಿಲೆ ಏನು ಕಾಯಿಲೆ ಆಗಲ್ಲ. I would like to add one more point over here. Like when in the geriatric patients, older patients, what we are talking about, after they lose their teeth, if you have seen in your family also, all these people will have a saggy skin. Exactly. Their skin will sag because year by year they will lose their bone after they have lost their tooth. Okay. So their skin will become loose, it will sag. Okay. So after they place implants, there will be no bone loss. Okay, and their facial height will remain the same. So their looks will definitely be improved. They will not look old. Okay. After we lose teeth, we start looking older, more, we look more older than our age. Yes. So because implants will maintain the bone height, even it will add on to the looks also. My next question is actually, implants are given now, one implant is given, two implants are given, complete set are given. If you patient only one to three implants are given. So how well does it adjust with natural tooth and appearance was like and implant to dowdi kuda hogurte dowdi implant martira mungade hallu hogurte mungade hallu hauda mungade hallu andre ellavu chenagittu ellavu chenagi smile maatkodu correct so adu gostra iga avaga nan implant hakkontini implant hakkidmele matta avaga namage aesthetic so smile appearance andre ee tara kaanis barbadu namage artificial aga hakidare athwa separate agi ನ್ಯಾಚುರಲ್ ಮತ್ತೆ ಆರ್ಟಿಫಿಷಿಯಲ್ ಹಿಂಗೆ ಸೆಪರೇಟ್ ಆಗಿ ಕಾಣ್ಸ್ ಬರುತ್ತೆ ಹಿಂಗೆ ಕಾಣ್ಸ್ ಬರಲ್ಲ. ಇನ್ನು ಈ ತರ ಕಾಣ್ಸ್ ಡಾಕ್ಟರ್. ಇನ್ಫ್ಯಾಕ್ಟ್ ಇಟ್ ವಿಲ್ ಇಂಪ್ರೂವ್ ದ ಲುಕ್ಸ್ ಆಫ್ ದ ಪೇಷಂಟ್. ಮುಂದೆ ಹಲ್ಲ ಆಲ್ಸೋ ವಿ ಕ್ಯಾನ್ ರಿಪ್ಲೇಸ್ ವಿತ್ ದಿಸ್ ಇಂಪ್ಲಾಂಟ್ಸ್ ಅಂಡ್ ಹಿಂದೆ ಹಲ್ಲ ಆಲ್ಸೋ ವಿ ಕ್ಯಾನ್ ರಿಮೂವ್ ವಿತ್ ಎಲ್ಲ ರಿಪ್ಲೇಸ್ ಮಾಡ್ತೀನಿ. ಅಂಡ್ ಇಮಿಡಿಯೇಟ್ಲಿ ಆಫ್ಟರ್ ಪ್ಲೇಸಿಂಗ್ ದ ಇಂಪ್ಲಾಂಟ್ಸ್ ವಿ ಗೇವ್ ಕ್ಯಾಪ್ ಆಲ್ಸೋ. ಸೊ ಇಟ್ ಡೆಫಿನೆಟ್ಲಿ ಇಂಪ್ರೂವ್ಸ್ ದ ಲುಕ್ಸ್ ಅಂಡ್ ಇಟ್ ಡೋಂಟ್ ಡಿಸ್ಟರ್ಬ್ಸ್ ದ ಅಡ್ಜಸ್ಟೆಡ್ ಟೂತ್ ಆಲ್ಸೋ. ನೋ ವೇ ಡಿಸ್ಟರ್ಬ್ಸ್ ಅಡ್ಜಸ್ಟೆಡ್ ಟೂತ್. In fact, it preserves the adjacent tooth. Very nice. Because you don't have to cut them. Okay.
ಓಕೆ ಓಕೆ. ಇವಾಗ ಕೆಲವು ಪೇಷಂಟ್ ಅವ್ರ ಹತ್ರ ಬರ್ತಾರೆ, ಅವರು ಸಣ್ಣ ಸಣ್ಣ ಮಕ್ಕಳಿದ್ದಾಗ ಅವೆಲ್ಲ ಹಾಲು ತೆಗೆಸ್ಕೊಂಡ್ಬಿಟ್ಟಿರ್ತಾರೆ. ಸೊ ಹಾಲು ತೆಗೆಸ್ಕೊಂಡ್ಬಿಟ್ಟು ಮೂಳೆ ತುಂಬಾ ಮೆತ್ತಿಲಾಗಿರುತ್ತೆ, ಅಥವಾ ಮೂಳೆ ಬಹಳ ಲಾಸ್ ಆಗಿರುತ್ತೆ. ಸೊ ಅವ್ರ ಹತ್ರ ಮತ್ತೆ ಇಂಪ್ಲಾಂಟ್ ಕೊಡಿಸ್ಬೇಕಂದ್ರೆ ನೀವು ಮೂಳೆಲ್ಲೇ ಕೊಡಿಸ್ಬೇಕಲ್ವಾ, ಸೊ ಮೂಳೆ ಗಟ್ಟಿಯಾಗಿರ್ಬೇಕು ನಿಮಗೆ. ಸೊ ಆ ಪೇಷಂಟ್ ಅಲ್ಲಿ ನೀವು ಏನೇನು ನೋಡ್ತಾ ಇರ್ತೀರ ಮತ್ತೆ ವಾಟ್ ಆರ್ ಇಂಡಿಕೇಶನ್ಸ್ ಇನ್ ದಟ್ ಪೇಷಂಟ್ಸ್, ಅಥವಾ ನೀವು ಏನು ನೋಡ್ತೀರಾ ಪೇಷಂಟ್? No problem, doctor. In any kind of situation, even in this kind of situation, implants can be definitely done. The only thing is we have to see the patient clinically. We have to see the type of bone which is available. If the bone is healthy over there, if it's sufficient over there, we can definitely go ahead with implants. So on the implants, so there is no age barrier. There is no health barrier. Correct. There is no gender barrier. Your yes. And it is the best treatment approach for missing teeth. Correct. To restore its function, to restore what is lost, right. To restore the chewing efficiency, to improve the aesthetics. Latest technology to replace a missing tooth, a lost tooth, or a spoiled tooth is implants. And it's completely safe. And as many people think it's very lengthy, very expensive, very elaborate, our implant has to be done with the implant. ಸಿಂಪಲ್ ಪ್ರೊಸೀಜರ್, ಲೆಂದಿ ಇಲ್ಲ, ಇದು ಎಕ್ಸ್ಪೆನ್ಸಿವ್ ಇಲ್ಲ, ತುಂಬಾ ರೆಗ್ಯುಲರ್ ತರ ಪ್ರೊಸೀಜರ್ ಇದೆ, ಬಟ್ ವಿತ್ ಗುಡ್ ರಿಸಲ್ಟ್ಸ್. ಸೊ ಒಂದು ಲಾಸ್ಟ್ ಕ್ವೆಶನ್, ಆಕ್ಚುಲಿ ಇದು ಇಂಪ್ಲಾಂಟ್ ನಾವು ಹಾಕಿದೀವಿ, ನಾವೆಲ್ಲ ನೋಡ್ಕೊಂಡಿದ್ದೀವಿ, ಪೇಷಂಟ್ ಏಜ್ ನೋಡ್ಕೊಂಡಿದ್ದೀವಿ, ಕಾಯಿಲೆ ನೋಡ್ಕೊಂಡಿದ್ದೀವಿ, ಅಥವಾ ಅವ್ರ ಜನರಲ್ ಆರೋಗ್ಯ ಎಲ್ಲ ನೋಡ್ಕೊಂಡು ಇಂಪ್ಲಾಂಟ್ ಹಾಕ್ತೀವಿ ನಾವು. ಇವು ಇಂಪ್ಲಾಂಟ್ ಶಾಶ್ವತ ಆಗಿರುತ್ತೆ, ಪರ್ಮನೆಂಟ್ ಆಗಿರುತ್ತೆ, ಏಜ್ ಏನಿದೆ ನಾ ಇಂಪ್ಲಾಂಟ್ ಅಲ್ಲಿ ಅಂದ್ರೆ ಇಷ್ಟು ವರ್ಷ ಬರ್ಬೋದು ಅಥವಾ ಇಷ್ಟು ವರ್ಷ ಬೆನಿಫಿಟ್ ಮಾಡ್ಕೋಬಹುದು, ಅಥವಾ ಇಂಪ್ಲಾಂಟ್ ಹಾಕಿದ ತಕ್ಷಣ ನೀವು ಪುನಃ ಪುನಃ ಮತ್ತೆ ಮತ್ತೆ ಬಂದು ತೋರಿಸ್ಕೋಬೇಕಾಗುತ್ತಾ, ಅಥವಾ ನೀವು ವರ್ಷ ವರ್ಷ ಅಪಾಯಿಂಟ್ಮೆಂಟ್ ಇರುತ್ತೆ ಏನಾದ್ರು ಸಮಸ್ಯೆ ಇದೆ? ಆದರೆ ಏನು ಸಮಸ್ಯೆ ಇಲ್ಲ ಡಾಕ್ಟರ್. ಐ ಹ್ಯಾವ್ ಬೀನ್ ಪ್ಲೇಸಿಂಗ್ ಇಂಪ್ಲಾಂಟ್ ಸಿನ್ಸ್ ಮೆನಿ ಇಯರ್ಸ್. ಇಟ್ ರಿಮೇನ್ಸ್ ಇನ್ ಯುವರ್ ಬಾಡಿ ಸೆಲ್ ಫಾರ್ ಮೆನಿ ಇಯರ್ಸ್. ನಾವ್ ಐ ಹ್ಯಾವ್ ಬೀನ್ ಪ್ಲೇಸಿಂಗ್ ಇಂಪ್ಲಾಂಟ್ ಸಿನ್ಸ್ ಮಲ್ಟಿಪಲ್ ನಂಬರ್ ಆಫ್ ಇಯರ್ಸ್ ಅಂಡ್ ಆಸ್ ಆಫ್ ನೌ ದಿಸ್ ನೋ ಇಶ್ಯೂ. ದ ಓನ್ಲಿ ಥಿಂಗ್ ಇಸ್ ವಿ ಆಸ್ಕ್ ಪೇಷಂಟ್ಸ್ ಟು ಕಮ್ ಎವ್ರಿ ಇಯರ್ ಜಸ್ಟ್ ಫಾರ್ ಫಾಲೋಅಪ್. ಫಾಲೋಅಪ್ ಮಾತ್ರ ಪೇಷಂಟ್ಸ್ ಬರಬೇಕು ಅಷ್ಟೇ. ಎವ್ರಿ ಇಯರ್ ದಟ್ ಪೇಷಂಟ್ ಕಮ್ಸ್ ವಿ ಮೇಕ್ ಎನ್ ಎಕ್ಸ್ರೇ ವಿ ಜಸ್ಟ್ ಕೀಪ್ ಓಕೆ ಜಸ್ಟ್ ವಿ ಕೀಪ್ ಅ ಟ್ರ್ಯಾಕ್ ದಟ್ ಎವ್ರಿಥಿಂಗ್ ಇಸ್ ಆಲ್ ರೈಟ್ ಸೊ ದಟ್ ಇಫ್ ಎನಿ ಪ್ರಾಬ್ಲಮ್ ಇಸ್ ಕಮಿಂಗ್ ವಿ ಕ್ಯಾನ್ ಕೀಪ್ ಅ ಚೆಕ್ ಆನ್ ಇಟ್ ಬಿಫೋರ್ ಹ್ಯಾಂಡ್ ದಟ್ಸ್ ಇಟ್. ಬಟ್ ಇಟ್ ರಿಮೇನ್ಸ್ ಇನ್ ಯುವರ್ ಬಾಡಿ ಫಾರ್ ಲೈಕ್ ಲಾಂಗ್ ಟೈಮ್ ಅಂಡ್ ಅ ಲಾಟ್ ಡಿಪೆಂಡ್ಸ್ ಅಪಾನ್ ದ ಮೇಂಟೆನೆನ್ಸ್. How patient is maintaining it. The more patient maintains it well, the longer it will serve for the patient. Correct. Even now natural teeth brush martini, floss martini, mouthwash martini, adu chenagirutte. The martini andre adu kuda agirukondutte. Adu kuda now weak aagirutte. Adu filling martini. Adhe thara implant. Adu kuda stick ke normal teeth ke martini. Exactly. In extra precautions or the extra material or extra instruments or the implant management goes for the implant. So you can place implant in any age, yes. Any patient, any health of it, without any problem. Everything is health has to be in a good condition, control level, everything should be fine, and it restores aesthetics, brings good smile, restores chewing capacity. ಚೆನ್ನಾಗಿ ಊಟ ಮಾಡೋಕ್ಕಾಗುತ್ತೆ, ನೀವು ಏನು ಗಟ್ಟಿ ಪದಾರ್ಥ ಅಥವಾ ನಿಮ್ಮ ಮೆತ್ತಿ ಪದಾರ್ಥ ಏನು ಬೇಕಾದ ತಿನ್ನೋದು ಇಂಪ್ಲಾಂಟ್ ಹಾಕಿದ ತಕ್ಷಣ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್, ಇಂಪ್ಲಾಂಟ್ ಸ್ಟೇಸ್ ಇನ್ ಯುವರ್ ಮೌತ್ ವಿತೌಟ್ ಕಾಸಿಂಗ್ ಎನಿ ರಿಯಾಕ್ಷನ್ ಟು ಯುವರ್ ಬಾಡಿ ಫಾರ್ ವೆರಿ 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 ಲಾಂಗ್ ಟೈಮ್. Thank you so much. If you have any problems or any queries regarding this, Dr. Manu Mathur, our senior implant specialist at Partha Dental, the assistant implant is always available to answer your questions. Thank you so much. Thank you.